ವಿಶ್ವ ತುಳುವಂದಲೆ ಅನ್ನಿಕ್ಲೆಗಿತ್ತೆ ತಜಪವಂದ ಪುಣವು ಉಂದು ಮಂಡಕ್ಕಿಂದ ಒಂದು ಪಿರಗಲೆ ನಮ್ಮ ಮೂಲು ಕುರ್ಲಾರಿಂದ ಒಂದುಪ ಐನೆ ಮಾರಂದು ಬತ್ತನಾರು ನಮ್ಮ ಬ್ಯಾಂಗ್ಳೂರ್ ಅಂಚಿರ್ದಾರು ಬತ್ತದಾರೆ ಅರೇನು ಅನ್ನಿಕ್ಲೆಗಿತ್ತೆ ಪೊಲಬ್ ಅಂತ ಬರೋಂದಲ್ಲೇ ಅರೆಗೆ ತುಳು ಬರಂದು ನಡೆದ್ರೆ ಕನ್ನಡರು ಪಾತಿರಂದಿಲ್ಲ. ನಿಮ್ಮ ಹೆಸರು? ನರಸಿಂಹಲು. ನರಸಿಂಹಲು ಅಂತ ನಿಮ್ಮ ನಿಜವಾದ ಊರು? ನೀವು ಹುಟ್ಟಿದ ಊರು? ಪುಟ್ಟೂರು ಸಂತೂರು, ಅಕ್ಕ ಆಂಧ್ರ ಮಧ್ಯಮುಗುಡುಪಲ್ಲಿ. ಮಧ್ಯಮುಗುಡುಪಲ್ಲಿ ಮಧ್ಯಮುಗುಡುಪಲ್ಲಿ ಮುಡುಗೂರು ಮಂಡಲಂ ಅನಂತಪುರಂ ಜಿಲ್ಲಾ ಕದ್ರಿ ತಾಲೂಕು. ನೀವು ಇಲ್ಲಿಗೆ ಈ ವ್ಯವಹಾರಕ್ಕೆ ಬಂದು ಎಷ್ಟು ವರ್ಷ ಆಯ್ತು? ಆಯ್ತು, 10 ವರ್ಷ ಜಾಸ್ತಿ ಆಯ್ತು. 10 ವರ್ಷ ಜಾಸ್ತಿ ಆಯ್ತು. ಇದು ಈಗ ನೀವು ಶುರು ಮಾಡುವಾಗ ಮಂಡಕ್ಕಿಗೆ ಎಷ್ಟು ಬೆಲೆ ಇತ್ತು? ನೀವು ಆರಂಭ ಮಾಡುವಾಗ, ವ್ಯಾಪಾರ ಆರಂಭ ಮಾಡುವಾಗ ಸೇರಿಗೆ ಎಷ್ಟಿತ್ತು? 10 ರೂಪಾಯಿ. 10 ರೂಪಾಯಿ ಇತ್ತು. ಈಗ ಅದೇ ಸೇರಿಗೆ ಎಷ್ಟಿದೆ? ಅದೇ ಸೇರಿ 20 ರೂಪಾಯಿ. 20 ರೂಪಾಯಿ ಇದೆ ಈಗ. 20 ರೂಪಾಯಿ ಸೇರಿಗೆ. ಈಗ ಅಂದ್ರೆ ಕೆಜಿ ಪ್ರಕಾರ ಮಾಡುದಿಲ್ಲ, ನೀವು ಸೇರ್ ಪ್ರಕಾರ ಮಾಡ್ತೀರಿ? ಕೆಜಿ ಪ್ರಕಾರ ಕೊಡ್ತೀನಿ. ಕೆಜಿ ಪ್ರಕಾರ ಐತೆ 140 150 ಕೆಜಿ, 1 ಕೆಜಿ. ಆ 1 ಕೆಜಿಗೆ ಆದ್ರೆ ಎಷ್ಟು ಸೇರ್ ಬರ್ತದೆ 1 ಕೆಜಿಯಲ್ಲಿ? ಅದು ನಿಮ್ಗೆ ಗೊತ್ತಿಲ್ಲ ಅಲ್ಲ. ಮಾಡಿ ಕೊಟ್ಟಿದೆ 140 ಅಂದ್ರೆ 7-8 ಸೇರ್ ಬರ್ತದೆ ಕಾಣ್ತದೆ. 8 ಸೇರ್ ಜಾಸ್ತಿ ಬರ್ತದೆ ಅಲ್ಲ ಕೆಜಿ ಹಾಕು. ಅಷ್ಟು ಬರ್ತದೆ ಅಲ್ಲ. ಮತ್ತೆ ಹೇಗೆ ಇದು ನಿಮಗೆ ಇದರಲ್ಲಿ ಆಸಕ್ತಿ ಬಂದದ್ದು, ಇದೇ ಮಾಡಬೇಕು ವ್ಯವಹಾರ ಅಂತ ಹೇಳಿ? ಇದು ನಿಮಗೆ ಜೀವನದ ಕ್ರಮವೇ ಇದೆಯಾ? ನಿಮ್ಮ ನಿಮಗೆ ಬೇರೆ ಉತ್ಪತ್ತಿ ಏನಿಲ್ಲ? ಗದ್ದೆ ತೋಟ ಏನಿಲ್ಲ? ಹೇಗೆ ಜನಗಳು ಇಲ್ಲಿ ಅವರು ನಿಮಗೆ ಸಹಾಯ ಮಾಡ್ತಾರೆ ಇಲ್ಲಿ ಮಂಗಳೂರು ಕಡೆ? ಯಾರು ಮಾಡ್ತಾರ ಅಲ್ಲ, ಈಗ ಇದೆಲ್ಲ ಹೆಚ್ಚು ತಗೊಳ್ತಾರ? ಸಹಾಯ ಮಾಡಿದ್ರೆ ಹಾಗೆ ತಗೊಂಡು ಸರಿಯಾಗಿ ಹಣ ಎಲ್ಲ ಕೊಡ್ತಾರೆ ನಿಮಗೆ? ಖುಷಿ ಆಗ್ತದೆ ನಿಮ್ಮ ಇಲ್ಲಿ ಬಂದು. ಸುಮಾರು ಒಮ್ಮೆ ಬಂದ್ರೆ ಎಷ್ಟು ವರ್ಷ? 1 ವರ್ಷ ಇರ್ತೀರಾ? ಎಷ್ಟು ಸಮಯ ಇರ್ತೀರಿ ಇಲ್ಲಿ ಒಮ್ಮೆ ಬಂದ್ರೆ? 10 ವರ್ಷ ಜಾಸ್ತಿ ಆಯ್ತು ಅಲ್ಲ. ಮಂಡಕ್ಕಿ ವ್ಯಾಪಾರ ನೀವು, ಇದಕ್ಕೆ ಬೇರೆ ಎಂತದ್ಲ ಹೆಸರುಂಟು? ಯಾವ್ದೆಲ್ಲ ಹೆಸರುಂಟು? ಮಂಡಕ್ಕಿ, ಕುರ್ಲರಿ, ಬೇರೆ ಎಂತ ಹೆಸರುಂಟು? ಮಂಡಕ್ಕಿ ಉಂಟು ಅಂತಾರು, ಕುರ್ಲರಿ ಅಂತಾರು, ಪುರಿ ಅಂತಾರು. ಎಷ್ಟು ಫೇವರ್ ಉಂಟು ದಿನಕ್ಕೆ ಅಲ್ಲ, ನಿಮಗೆ ಅಷ್ಟು ಗೊತ್ತು. ನಮ್ಮೂರಕ್ಕೆಲ್ಲ ಬರುಗುಲನೇ ಇದೆ. ಬರುಗುಲು? ಬರುಗುಲು ಆ ಕಡೆ ಆಂಧ್ರದಲ್ಲಿ ಬರುಗುಲು ಹೇಳ್ತಾರೆ. ಈ ಕಡೆ ಮಂಡಕ್ಕಿ, ಪುರಿ ಅದಾದೋ ಕೇಳ್ತ. ಮತ್ತೆ ಇದು ಮಾಡುದು ಹೇಗೆ? ಮಾಡಿ ಸಿಂಪಲಪರ. ಸಿಂಪಲಪರ ಫ್ಯಾಕ್ಟ್ರಿ ಉಂಟು, ಆ ಫ್ಯಾಕ್ಟ್ರಿ ತರೋದು ಅಲ್ಲಿಂದ ತರೋದು ಅಲ್ಲಿಂದ ತರೋದು. ಒಮ್ಮೆ ಬರುವಾಗ ಎಷ್ಟು ಜನ ಬರ್ತೀರಿ? 2 ಜನ ಒಟ್ಟಿಗೆ ಬರುವಾಗ ಎಷ್ಟು ಗೋಣಿ ಬರ್ತದೆ ಅಲ್ಲಿ ಲಾರಿಯಲ್ಲಿ ಬರುವಾಗ? 140 ಚೀಲ. 140 ಚೀಲ ಬರ್ತದೆ. ಒಂದೊಂದು ಚೀಲ ಎಷ್ಟು ಕೆಜಿ ಇರ್ತದೆ ಅದು? 4 ಕೆಜಿ ಉಂಟಾರೆ ಒಂದೊಂದು. ಹಾಗೆ 4 ಕೆಜಿ ಉಂಟಾದ್ರೆ ಫ್ಯಾಕ್ಟ್ರಿ ಅವರು ನಲಮಂಗಲ ಅಂತ ಹೇಳ್ತಾರೆ. ನಲಮಂಗಲ ಫ್ಯಾಕ್ಟ್ರಿ ಅವರು ಅವ್ರಿಗೆ ಹಣ ಕೊಟ್ಟಬೇಕು. 2000 ಬಾಡಿಗೆ ಆ ಟಿಕಾಟ್ಗೆ. ಅದು ಈ ಕಡೆ 1500, 2000 ಈ ಕಡೆ ಕೊಡ್ಬೇಕು. 4000, 5000 ಆಗ್ತದೆ. ಒಳ್ಳೆ ಒಂದು ವೃತ್ತಿಯಲ್ಲಿ ಈಗ ನಿಮಗೆ ಒಂದು ಸುಮಾರು ಎಷ್ಟು ವರ್ಷ ನಡೆಯುದು? ಏಜ್ ಪ್ರಾಯ ಈಗ ನಿಮಗೆ? 60 ವರ್ಷ ಹತ್ತಿರ ಹತ್ತಿರ ಆಯ್ತಲ್ಲ. ಆದರೂ ನಿಮಗೆ ಕಷ್ಟ ಆಗ್ತದೆ ಮತ್ತೆ ನಿಮ್ಮ ಹಾಗೆ ಒಂದು ಸಮತಟ್ಟಾದ ಜಾಗ ಅಲ್ಲ ಇಲ್ಲಿ, ಎಲ್ಲ ಎತ್ತರ ತಗ್ಗ ಎಲ್ಲ ಉಂಟಲ್ಲ ನಡ್ಕೊಂಡು ಹೋಗುವಾಗ. ತೊಂದರೆ ಇಲ್ಲ. ಒಂದು ಇಲ್ಲಿ ನಮ್ಮ ತುಳುನಾಡಿಗೆ ಬಂದು ತುಳುನಾಡು ಹೌದು, ಕನ್ನಡ ನಾಡು ಹೌದು, ಬಂದು ವ್ಯವಹಾರ ಮಾಡ್ತಿರುವಂತಹ ನಿಮಗೆ ನಮ್ಮ ತುಳುವರಿಪುಗ ಕೋಪೆಯ ಪರವಾಗಿ ಸುಲ್ಮೇಲು ನಮಸ್ಕಾರ.